ಹೇಳ ಬಯಸುತ್ತೇನೆ. ನೀವು ಇದನ್ನು ಪೂರ್ತಿಯಾಗಿ ವೀಕ್ಷಿಸುವಿರಿ ತಾನೆ. ತಾಯಿ ಮಗಳಿಬ್ಬರು ಮಾತ್ರ ವಾಸ ಮಾಡುವ ಗುಡಿಸಲೊಂದರ ಬಳಿ ಖಲೀಫಾ ಉಮರ್ ರದಿಯಲ್ಲಾಹು ತಲುಪಿದರು. ಗುಡಿಸಲಿನೊಳಗಿನಿಂದ ಕೇಳುತ್ತಿದ್ದ ತಾಯಿ ಮಗಳ ಮಾತುಕತೆಯು ಅವರನ್ನು ಕುತೂಹಲಕ್ಕೀಡು ಮಾಡಿತು. ಖಲೀಫರು ಆಲಿಸಲು ಶುರು ಮಾಡಿದರು. ತಾಯಿ ತನ್ನ ಮಗಳೊಂದಿಗೆ ಹೀಗೆ ಹೇಳಿದರು, ನಾಳೆ ಬೆಳಗ್ಗೆ ಹಾಲಿಗಾಗಿ ಜನರು ಬರುತ್ತಾರವಲ್ಲವೇ? ಎಲ್ಲರಿಗೂ ಎಲ್ಲ ದಿನ ಕೊಡುವಷ್ಟು ಹಾಲು ನಮಗಿವತ್ತು ಸಿಗಲಿಲ್ಲವಲ್ಲ. ಆದ್ದರಿಂದ ಹಾಲಿಗೆ ನೀರು ಸೇರಿಸು. ಆಗ ಮಗಳು ಹೇಳಿದಳು, ಬೇಡ, ಲಭ್ಯವಿರುವ ಹಾಲನ್ನೇ ಹಂಚಿದರೆ ಸಾಕು. ನೀರು ಸೇರಿಸಿ ಹಾಲು ಮಾರುವುದು ಅಪರಾಧ, ವಂಚನೆ. ಹಾಗೂ ಮಾಡಿ ಖಲೀಫರ ಮುಂದೆ ಸಿಕ್ಕಿಬಿದ್ದರೆ ನಮಗೆ ಶಿಕ್ಷೆಯಾಗಬಹುದು. ಆಗ ಮಗಳು ಹೇಳಿದಳು, ಆಗ ತಾಯಿ ಹೇಳಿದರು, ಖಲೀಫರು ಈಗ ಮಧ್ಯರಾತ್ರಿ ಸುಖನಿದ್ರೆ ಮಾಡುತ್ತಿರಲೂಬಹುದು ಮಗಳೇ. ನಾವು ಗುಡಿಸಲಿನಲ್ಲಿ ಹಾಲಿಗೆ ನೀರು ಸೇರಿಸಿದರೆ ಅವರು ಹೇಗೆ ತಿಳಿಯುತ್ತಾರೆ ಮಗಳೇ? ಆದ್ದರಿಂದ ಹಾಲಿಗೆ ನೀರು ಸೇರಿಸು. ಆಗ ಮಗಳು ಹೇಳಿದಳು, ಅಮೀರರು ಈಗ ನಿದ್ರಿಸಿರಲೂಬಹುದು, ಆದರೆ ಹಗಲಿನಲ್ಲೂ ರಾತ್ರಿಯಲ್ಲೂ ನಿದ್ರಿಸದೆ ದೃಶ್ಯಗಳನ್ನು ಬಲ್ಲ ಅಲ್ಲಾಹು ನಮ್ಮನ್ನು ಕೃತ್ಯವನ್ನು ಕಾಣುನಲ್ಲವೇ ಅಮ್ಮ? ಅವನಿಂದ ಮರೆಮಾಚಲು ಸಾಧ್ಯವಿಲ್ಲವಲ್ಲ ಅಮ್ಮ. ಆದ್ದರಿಂದ ವಂಚನೆ ಸರಿಯಲ್ಲ ಅಮ್ಮ. ಅವರ ಮಧ್ಯೆ ವಾಗ್ವಾದ ಮುಂದುವರೆಸಿತು. ಕೊನೆಗೂ ಮಗಳ ನ್ಯಾಯ ಬೋಧನೆಯು ಜಯಿಸಿತು. ಹಾಲಿಗೆ ನೀರು ಸೇರಿಸುವುದಿಲ್ಲ ಎಂಬ ತೀರ್ಮಾನವೂ ಆಯಿತು. ಈ ಮಾತುಕತೆಯನ್ನು ದೂರದಿಂದ ಆಲಿಸಿದ ಖಲೀಫಾ ಉಮರ್ ರದಿಯಲ್ಲಾಹು ಅಲ್ಲಿಂದ ಮೆಲ್ಲಗೆ ಹಿಂತಿರುಗಿ ಮನೆ ಸೇರಿದರು. ಮರುದಿನ ಮುಂಜಾನೆ ಉಮರ್ ರದಿಯಲ್ಲಾಹು ಮಗನಾದ ಅಬ್ದುಲ್ಲಾರನ್ನು ಕರೆದು ಹೇಳಿದರು, ಅಬ್ದುಲ್ಲಾ, ನೀನು ವಿವಾಹವಾಗುವ ಪ್ರಾಯಕ್ಕೆ ಬಂದಿರುತ್ತಾನೆ. ನಿನಗೆ ತಕ್ಕ ಯೋಗ್ಯ ಹುಡುಗಿಯೊಬ್ಬಳನ್ನು ನಾನು ಕಂಡು ಹಿಡಿದಿದ್ದೇನೆ. ಬಾ, ಹೆಣ್ಣು ನೋಡಲು ಹೊರಡು. ನನ್ನ ಒಲಿತನ್ನ ಮಾತ್ರ ನನ್ನ ಅಪ್ಪ ಎಂದು ದೃಢವಾಗಿ ನಂಬಿರುವ ಮಗ ತಂದೆಯೊಂದಿಗೆ ಸಂತೃಪ್ತ ಭಾವದಿಂದ ಆ ಗುಡಿಸಲಿಗೆ ನಡೆದರು. ಅಲ್ಲಿದ್ದ ತಾಯಿಯೊಂದಿಗೆ ವಿವಾಹದ ಅಭಿಪ್ರಾಯವು ತಿಳಿಸಿದರು. ಆಗ ಆ ತಾಯಿ ಹೇಳಿದಳು, ಏನಿದು? ಅರೇಬಿಯನ್ ಸಾಮ್ರಾಜ್ಯದ ಸರಿಸಾಟಿ ಇಲ್ಲದ ರಾಜನ ಮಗನಿಗೆ ಈ ಗುಡಿಯೊಳಗಿನ ಹೆಣ್ಣೆ? ನಂಬಲು ಸಾಧ್ಯವಾಗದು ನನಗೆ. ಆಗ ಖಲೀಫರು ಹೇಳಿದಳು, ಗುಡಿಸಲು ಬಂಗಾಲೆಗಳೆಲ್ಲ ನಮ್ಮ ಗುರಿ, ಹೃದಯ ಶುದ್ಧಿ ಮಾತ್ರವಾಗಿರಬೇಕು ನಮ್ಮ ಗುರಿ. ಆಂತರಿಕವಾಗಿಯೋ ಬಹಿರಂಗವಾಗಿಯೋ ಅಲ್ಲಾಹನು ಭಯಪಡುವ ಸಜ್ಜರ ಆಗಿರಬೇಕು ನನ್ನ ಮಗನಿಗೆ. ಅದು ನಾನು ತಿಳಿದುಕೊಂಡಿದ್ದೇನೆ. ಈ ಸಂಗತಿಗಳೆಲ್ಲ ಸವಿಸ್ತಾರವಾಗಿಯೂ ತಿಳಿದಾಗ ಆ ತಾಯಿಯ ಮನಸೊರೆಗೊಂಡಿತು. ಮಹಾಭಾಗ್ಯವಂತೆಯಾದ ಮಗನಿಗೂ ಬಣ್ಣ ಬಣ್ಣದ ಚಿತ್ತಾರ ಮೂಡಲಾಯಿತು. ಕೊನೆಗೂ ಸರಳವಾಗಿಯೂ ಇಬ್ಬರ ವಿವಾಹ ಕಾರ್ಯಕ್ರಮವು ನಡೆಯಿತು. ಇಷ್ಟು ಹೇಳುತ್ತಾ ನನ್ನ ಈ ಕಥೆಗೆ ವಿರಾಮ ಹಾಕುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ. God let us see on the stage